ಮಳೆಗಾಳಿಗೆ ನನ್ನ ಗೂಡು ಬಿದ್ದೆ. ಅಯ್ಯೋ, ಕಾಲಿಗೆ ಏಟಾಯಿತು. ನೋವಲ್ಲಿ ಮಳೆಯಲ್ಲಿ ಆತಂಕಗೊಂಡಿದೆ. ಹಾಗೆ ನನ್ನ ಗೂಡು ಚೆನ್ನಾಗಿದೆ, ಮಳೆಗಾಳಿಗೆ ಬೀಳಲಿಲ್ಲ. ನಗುತ್ತಾ ಗೂಡಿನ ಹೊರಗೆ ನೋಡುತ್ತದೆ. ಹಾಗೆ ಅಲ್ಲಿ ಗೂಡು ಬಿದ್ದಿದೆ. ಓ ಹೋಗಿಲೆ ಮಳೆಯಲ್ಲಿ. ಕಾಗೆ ಬಾ ನನ್ನ ಗೂಡು ಒಳಗೆ. ಹೋಗಿಲೆ. ಕಾಗೆ ಕಪ್ಪಾದರೆ ಏನಂತೆ, ನನ್ನಂತೆ ಒಂದು ಪಕ್ಷಿ. ಅದರ ಕೂಗು ಕೆಟ್ಟದಾಗಿರಬಹುದು, ಆದರೆ ಕಷ್ಟದಲ್ಲಿ ನನ್ನನ್ನು ಕರೆಯುತ್ತಿದೆ. ಒಳ್ಳೆಯ ಮನಸ್ಸು ಇದೆ. ಈಗ ನನಗೆ ಬೇರೆ ದಾರಿ ಇಲ್ಲ, ಮಳೆ ಬರುತ್ತಿದೆ. ಹೋಗಿಲೆ. ಕಾಗೆ ಗೂಡಿಗೆ ಹೋಗುತ್ತದೆ. ಕಾಗೆ ಕೋಗಿಲೆ ಕೂರಲು ಚಿಕ್ಕ ಮಣೆ ಕೊಟ್ಟು ತಾನು ದೊಡ್ಡ ಕುರ್ಚಿಯ ಮೇಲೆ ಕೂರುತ್ತದೆ. ಕಾಗೆ ಗರ್ವ ಜಂಬ ಬಂದವರಂತೆ ತನ್ನ ಕೆಳಗೆ ಒಬ್ಬರು ಕೂತು ತನ್ನ ಮಾತು ಕೇಳಬೇಕೆಂದು ಅಂದುಕೊಂಡಿದೆ. ಯಾವಾಗಲೂ ನಾನು ಕಪ್ಪಗೆ ಕೆಟ್ಟ ಧ್ವನಿ ಎಂದು ನನಗೆ ಯಾರು ಗೌರವಿಸುವುದಿಲ್ಲ. ನನ್ನ ಮಾತಿಗೆ ಬೆಲೆ ಇರಲಿಲ್ಲ. ಈಗ ನೋಡು, ಸುಂದರ ಕೂಗಿನ ಕೋಗಿಲೆ ನನ್ನ ಕೆಳಗೆ ಅಹಹ ನಗುತ್ತದೆ. ಆ ಕಡೆ ಈ ಕಡೆ ತಲೆ ಎತ್ತಿ ನೋಡುತ್ತಾ ನಾನೇ ಶ್ರೇಷ್ಠ ಎಂಬಂತೆ ನೋಡುತ್ತಿದೆ. ಕೋಗಿಲೆ, ಅಯ್ಯೋ ಮಳೆ ಬರುತ್ತಿದೆ, ಗೂಡು ಬಿದ್ದಿದೆ, ನನಗೆ ಬೇರೆ ಮಾರ್ಗವಿಲ್ಲ. ಈ ಕಾಗೆಯ ನಾಟಕ, ಇದರ ಮಾತು ಕೇಳಲೇಬೇಕು. ಇಷ್ಟ ಇಲ್ಲದಿದ್ದರೂ ಅದನ್ನು ನೋಡಿ ನಗುಮುಖ ಮಾಡುತ್ತಾ ಚಲ್ಲಗೆ ಸುಮ್ಮನೆ ಕೂತಿತ್ತು. ಕಾಗೆ, ನಾನು ತುಂಬಾ ಒಳ್ಳೆಯವನು ನೋಡು, ಅದಕ್ಕೆ ಮಳೆಯಲ್ಲಿ ನಿನ್ನ ನೋಡಿ ನನ್ನ ಗೂಡಿಗೆ ಕರೆದು ಸಹಾಯ ಮಾಡುತ್ತಿದ್ದೇನೆ. ಓ, ಕುಳಿತುಕೊಳ್ಳಲು ಮನೆ ಕೊಟ್ಟು ನನ್ನಂತ ಯಾರು ಇಲ್ಲ ಗೊತ್ತಾ? ಕೋಗಿಲೆ ಸಪ್ಪನೆ ಮುಖದಲ್ಲಿ ಹೌದು ಎಂಬಂತೆ ತಲೆ ಆಡಿಸುತ್ತದೆ. ಕಾಗೆ, ನನ್ನಷ್ಟು ಎತ್ತರ ಹಾರಬಲ್ಲೆಯೇ? ಅಯ್ಯೋ, ನೀವು ಚಿಕ್ಕ ಪಕ್ಷಿ, ಸಾಧ್ಯವಿಲ್ಲ ಬಿಡು. ಕೋಗಿಲೆ, ಹೌದಲ್ಲ, ಹೌದು ಹೌದು ವ್ಯಂಗ್ಯವಾಗಿ ತಿರಸ್ಕರವಾಗಿ ನೋಡುತ್ತಾ. ಕಾಗೆ, ನನ್ನಷ್ಟು ಚೆನ್ನಾಗಿ ಗೂಡು ಕಟ್ಟಲು? ಕೋಗಿಲೆ, ಅದೇ ಈಗ ನಿನ್ನಷ್ಟು ಚೆನ್ನಾಗಿ ಗೂಡು ಕಟ್ಟಲು. ಕಾಗೆ, ನನ್ನಷ್ಟು ತಿಪ್ಪೆಯನ್ನು ಎಕ್ಕುವವರು ಯಾರು ಈ ಭೂಮಿಯ ಮೇಲೆ ತೋರಿಸು ನೋಡೋಣ. ಕೋಗಿಲೆ ಕಾಗೆಯ ಮಾತಿಗೆ ನಗುವಂತಿಲ್ಲ, ನಗು ತಡೆಯಲು ಆಗುತ್ತಿಲ್ಲ. ಕಾಗೆ, ನನ್ನ ಮಾತುಗಳನ್ನು ಗಮನ ಇಟ್ಟು ಕೇಳು. ಕೋಗಿಲೆ ಗಮನ ಇಟ್ಟು ಕೇಳುವರಂತೆ ಗಳಕ್ಕೆ ಬೆರಳು ಕೊಟ್ಟು ಇದೇನು ನನ್ನ ಸ್ಥಿತಿ ಎಂಬಂತೆ ಕೂರುತ್ತದೆ. ಕಾಗೆ, ಸೋರೆ ಪಾಯಸ ಮಾಡಿಸಿ ಊರಿಗೆಲ್ಲ ತೋರಿಸಿದ ವೀರ ನಾನು ಗೊತ್ತಾ? ಕೋಗಿಲೆ ಕಾಗೆಗೆ ಕೇಳದಂತೆ ಯಾವುದೋ 2 ಪಕ್ಷಿಗಳು ಕಷ್ಟಪಟ್ಟು ಮಾಡಿದ ಪಾಯಸವನ್ನು ಕದ್ದು ತಿಂದು ಹೊಟ್ಟೆ ಉಬ್ಬಿ ಬೇದಿ ಮಾಡಿಕೊಂಡಿದ್ದು ನನಗೆ ಗೊತ್ತಿಲ್ಲವೇ? ನಗುತ್ತಾ ಮುಖ ಮುಚ್ಚಿಕೊಳ್ಳುತ್ತದೆ. ಅಯ್ಯೋ, ಇನ್ನೊಂದು ವಿಷಯ ಕೇಳಿ ವೀಕ್ಷಕರೇ. ಗುಬ್ಬಿ ಮರಿಗಳು ಚಿಲಿಪಿಲಿಗಾಣ. ತಾಯಿ ಗುಬ್ಬಿ ಮರಿಗಳನ್ನು ನೋಡಿ ಸಂತೋಷದಿಂದ ತನ್ನ ಮರಿಗಳಿಗೆ ಆಹಾರ ನೀಡಲು ಹುಡುಕುತ್ತಾ ಹಾರಿ ಹೋಯಿತು. ಕಾಗೆ ಗುಬ್ಬಿ ಹಾರಿ ಹೋಗುವುದನ್ನೇ ನೋಡುತ್ತಾ ದೂರದಲ್ಲಿ ಇರುತ್ತದೆ. ತಕ್ಷಣ ಗುಬ್ಬಿ ಗೂಡಿನ ಬಳಿಗೆ ಬಂದಿತ್ತು. ನನಗೆ ತುಂಬಾ ಹಸಿವಾಗಿದೆ, ಈ ಮರಿಗಳನ್ನು ತಿಂದು ಬಿಡುತ್ತೇನೆ ಎಂದು ಒಂದೊಂದೇ ಮರಿಗಳನ್ನು ನುಂಗಲು ಪ್ರಾರಂಭಿಸುತ್ತದೆ. ತಾಯಿ ಗುಬ್ಬಿ ಆಹಾರವನ್ನು ಬಾಯಲ್ಲಿ ಕಚ್ಚಿಕೊಂಡು ತನ್ನ ಗೂಡಿಗೆ ಬರುತ್ತದೆ. ಅಯ್ಯೋ, ನನ್ನ ಮರಿಗಳು ಕಾಣುತ್ತಿಲ್ಲ. ಬಾಯಲ್ಲಿರುವ ಆಹಾರವನ್ನು ಕೆಳಗೆ ಬೀಳಿಸಿ ಮರಿಗಳಿಗಾಗಿ ಅಳುತ್ತಾ ಚೀರುತ್ತದೆ. ಹಾಗೆ ಮುಂದೆ ನೋಡಿ, ಅಲ್ಲಿ ಕಾಗೆ ಕುಳಿತಿರುವುದು ನೋಡುತ್ತದೆ. ಅನುಮಾನವಾಗಿ ತಕ್ಷಣ ಉಪಾಯ ಮಾಡಿ ಗುಬ್ಬಿ ಒಂದು ಕಲ್ಲನ್ನು ಬೆಂಕಿಯಿಂದ ಕಾಯಿಸಿ ಮುದ್ದೆ ಯಾರಿಗೆ ಬೇಕು ಎಂದು ಕೂಡಲೇ ಕಾಗೆ ಆಸೆ ಪಟ್ಟು ನನಗೆ ಎಂದು ಓಡಿ ಹೋಗಿ ಕಲ್ಲನ್ನು ನುಂಗಿಬಿಟ್ಟಿತ್ತು. ಕೊನೆಗೆ ಗಂಟಿಲು ಸುಟ್ಟುಕೊಂಡು ನುಂಗಿದ ಗುಬ್ಬಿ ಮರಿಗಳನ್ನು ವಾಂತಿ ಮಾಡಿತು. ನಂತರ ಮರಿಗಳು ತಾಯಿ ಗುಬ್ಬಿಯನ್ನು ಸೇರಿಕೊಂಡು ತಾಯಿ ಗುಬ್ಬಿ ತನ್ನ ಮರಿಗಳನ್ನು ಕರೆದುಕೊಂಡು ತನ್ನ ಗೂಡಿನ ಬಳಿಗೆ ಸಂತೋಷವಾಗಿ ಹೋಯಿತು. ಕೋಗಿಲೆ, ಇದರ ಸಾಧನೆ ನನಗೆ ಗೊತ್ತಿಲ್ಲವೇ? ಅಹಹ. ಕಾಗೆ, ಯಾಕೋ ನೀನು ನನ್ನ ಮಾತಿಗೆ ಬೆಲೆ ಕೊಡುತ್ತಿಲ್ಲ ಅನ್ನೋ ಹಾಗೆ ಕಾಣುತ್ತಿದೆ. ಕೋಗಿಲೆ ನಗುವನ್ನು ತಡೆದುಕೊಂಡು, ಇಲ್ಲ ಸ್ವಾಮಿ. ಕಾಗೆ, ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತಿದೆ. ದರ್ಪದಿಂದ ನನ್ನ ಬಗ್ಗೆ ನಿನಗೇನು ಗೊತ್ತು? ಒಂದು ಚಿಕ್ಕ ಪಕ್ಷಿ ನೀನು. ರಾಮಾಯಣ ಈ ಲೋಕಕ್ಕೆ ತಿಳಿಸಿದ್ದು ನಮ್ಮ ವಂಶದವರು ಮೊದಲು. ಶಿವ ಪಾರ್ವತಿಗೆ ಹೇಳಿದನ್ನು ಕೇಳಿಸಿಕೊಂಡು ಜಗತ್ತಿಗೆ ಹೇಳಿದೆವು. ಇವತ್ತು ನಾನು ನಿನಗೆ ಏನು ಬೇಕಾದರೂ ಆಜ್ಞೆ ಮಾಡುವ ಎತ್ತರಕ್ಕೆ ಇದ್ದೇನೆ. ಕೋಗಿಲೆ, ನನಗೆ ಯಾಕೆ ಇಂತಹ ಪರಿಸ್ಥಿತಿ ಬಂತು? ಹಣೆ ಚಚ್ಚಿಕೊಳ್ಳುತ್ತದೆ. ಕಾಗೆ, ನಿನ್ನ ಕೋಗಿಲೆ ವಂಶ ಬೆಳೆಯೋದು ನನ್ನ ಗೂಡಲ್ಲಿ, ತಿಳಿದುಕೋ. ಕೋಗಿಲೆ ಕಾಗೆಯ ಮಾತಿಗೆ ಕೋಗಿಲೆ ನೊಂದುಕೊಂಡಿತ್ತು. ನಾನು ಗೂಡು ಕಟ್ಟುವುದು ಕಲಿತಿದ್ದರೆ ಇಂತಹ ಕಾಗೆ ಮಾತನ್ನು ಕೇಳುವ ಅವಶ್ಯಕತೆ ಇರಲಿಲ್ಲ. ನಾನು ಸುಂದರವಾಗಿ ಹಾಡುತ್ತೇನೆ, ಆದರೆ ನನ್ನ ಗೂಡನ್ನು ಕಟ್ಟಿಕೊಳ್ಳಲೇ ಬರುವುದಿಲ್ಲ. ಈ ಸೋಮಾರಿತನದಿಂದಲೇ ನನಗೆ ಈ ಕಾಗೆಯ ಅಹಂಕಾರದ ಮಾತು ಕೇಳುವಂತಾಯಿತು. ನನ್ನ ಸೋಮಾರಿತನ ಬಿಟ್ಟು ಗೂಡು ಕಟ್ಟುವುದನ್ನು ಕಲಿಯುತ್ತೇನೆ, ಚೆನ್ನಾಗಿಯೇ ಗೂಡು ಕಟ್ಟುತ್ತೇನೆ. ಕಾಗೆ ಕೋಗಿಲೆಗೆ ಬೇಸರವಾಯಿತೆಂದು ತಿಳಿಯಿತು. ತನ್ನ ಮಾತುಗಳಿಗೆ ತಾನೇ ಅಸಹ್ಯ ಪಟ್ಟುಕೊಳ್ಳುವ ಹಾಗೆ ಅನಿಸಿ ಕೋಗಿಲೆ, ನಾನು ಸುಮ್ಮನೆ ಕಾಲ ಕಳೆಯಲು ಮಾತಾಡಿದೆ, ಬೇಜಾರಾಗಬೇಡ ಎಂದು ಹೇಳಿತು. ಕೋಗಿಲೆ ಏನು ಮಾತಾಡದೆ ಗೂಡಿನಿಂದ ಹೊರಗೆ ಬಂದು
ಹೃದಯವೂ ವಿಶಾಲ. ನಾವು ಕಲಿತ ಒಂದು ವಿದ್ಯೆಗೆ ಜಂಬ ಕೊಚ್ಚಿಕೊಳ್ಳದೆ ಬದುಕಿಗೆ ಬೇಕಾದ ಎಲ್ಲ ರೀತಿಯ ಜ್ಞಾನ ಪಡೆಯಬೇಕು. ಅದಕ್ಕಾಗಿ ಸೋಮಾರಿತನ ಬಿಟ್ಟು ಕಲಿಯಬೇಕು, ದುಡಿಯಬೇಕು. ಇಲ್ಲದಿದ್ದರೆ ಕಾಗೆ ಹೇಗೆ ಕೋಗಿಲೆ ಗೂಡು ಕಟ್ಟಿಕೊಳ್ಳಲು ಪ್ರಯತ್ನ ಪಡದೆ ಇದ್ದ ಸೋಮಾರಿತನದ ಮೇಲೆ ಸವಾರಿ ಮಾಡಿತೋ ಹಾಗೆ, ಮತ್ತು ಕಾಗೆಯ ರೀತಿ ಸಮಯ ಸಿಕ್ಕಾಗ ಬೇರೆಯವರನ್ನು ನಿಂದಿಸಬಾರದು. ಆಗ ನಮ್ಮ ಗೌರವ ನಾವೇ ಕಳೆದುಕೊಳ್ಳುತ್ತೇವೆ. ಎಲ್ಲರಿಗೂ ಧನ್ಯವಾದ.